ನಮಸ್ಕಾರ ವೀಕ್ಷಕರೇ ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ ಟಾರ್ಗೆಟ್ ರೋತ್ ನಾನು ನಿಮ್ಮ ಎಂಜೆ ಸಮುದಾಯಗಳನ್ನು ಒಗ್ಗೂಡಿಸುವ ಕಾರ್ಯಕ್ರಮ ಕರ್ನಾಟಕ ರಾಜ್ಯ ಎಡಬಲ ಸಮುದಾಯಗಳ ಸಮನ್ವಯ ಸಮಿತಿಯಿಂದ ತುಮಕೂರಿನಲ್ಲಿ ಕಾರ್ಯಕ್ರಮ ಆಯೋಜನೆ ದಲಿತ ಸಮುದಾಯಗಳು ಒಂದಾಗದಿದ್ದರೆ ಮುಂದಿನ ದಿನಗಳು ಕಷ್ಟಕರ ದಿನಗಳು ಕಾಲಿಡಲಿವೆ ಎಂದು ಆದಿ ಜಾಂಬವ ಬೃಹನ್ಮಠದ ಸ್ವಾಮೀಜಿ ಷಡಕ್ಷರ ಮುನಿ ದೇಶಿಕೇಂದ್ರ ಸ್ವಾಮೀಜಿಗಳು ತಿಳಿಸಿದ್ದಾರೆ ಕಾರ್ಯಕ್ರಮದಲ್ಲಿ ರಾಜ್ಯ ಎಡಬಲ ಸಮುದಾಯಗಳ ಸಮನ್ವಯ ಸಮಿತಿಯ ರಾಜ್ಯಾಧ್ಯಕ್ಷ ಪಿಎನ್ ರಾಮಯ್ಯ ಮಾತನಾಡಿ ಶೋಷಿತ ಸಮುದಾಯಗಳಿಗೆ ಸಂವಿಧಾನವೇ ಆಧಾರ ಸಂವಿಧಾನ ಬರೆದ ಮಹಾಪುರುಷರಿಗೆ ಅವಮಾನ ಮಾಡುತ್ತಿದ್ದಾರೆ ಇದನ್ನ ತಡೆಯದಿದ್ದಲ್ಲಿ ಮುಂಬರುವ ದಿನಗಳು ಸಮುದಾಯಗಳಿಗೆ ಮಾರಕವಾಗಲಿವೆ ಎಂದರು ಸಮನ್ವಯ ಸಮಿತಿಯ ರಾಜ್ಯ ಉಪಾಧ್ಯಕ್ಷರಾದ ಎನ್ಕೆ ನಿಧಿಕುಮಾರ್ ಮಾತನಾಡಿ ಅಸ್ಪೃಶ್ಯ ಸಮುದಾಯಗಳ ಮೇಲೆ ಇಂದಿಗೂ ಸಹ ನಿರಂತರ ಶೋಷಣೆ ದೌರ್ಜನ್ಯಗಳು ನಡೆಯುತ್ತಿವೆ ರಾಜಕೀಯವಾಗಿ ನಮ್ಮ ಮುಖಂಡರು ಇದರ ಬಗ್ಗೆ ದನಿಯೆತ್ತಬೇಕು ಎಂದರು ಇನ್ನು ಕಾರ್ಯಕ್ರಮದಲ್ಲಿ ಶಿವಮುನಿ ದೇಶಿಕೇಂದ್ರ ಸ್ವಾಮೀಜಿ ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೈನ್ಯದ ರಾಜ್ಯಾಧ್ಯಕ್ಷ ನಗುತಾ ರಂಗನಾಥ್ ಎಡಬಲ ಸಮನ್ವಯ ಸಮಿತಿಯ ರಾಜ್ಯ ಗೌರವಾಧ್ಯಕ್ಷರಾದ ಗುರುಪ್ರಸಾದ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು ಇದು ಟಾರ್ಗೆಟ್ ಟ್ರೂತ್ ನೈಜಾಂಶದ ಸ್ವರೂಪ ನಮಸ್ಕಾರ ಮತ್ತು ಪ್ರೀತಿ ನೀತಿ ಮತ್ತು ಶಕ್ತಿ ವಿಚಾರದಲ್ಲಿ ಜಾತಿ ಬೇಕಾಗುವುದಿಲ್ಲ ಜಾತಿಗೆ ಶಕ್ತಿ ಇರೋದಿಲ್ಲ ಅವಾಗ ಪ್ರೀತಿ ಮುಂದೆ ಜಾತಿ ಬಹಳ ಕಡಿಮೆ ಆಗ್ಬಿಡುತ್ತೆ ನೀವೆಲ್ಲ ಚೆನ್ನಾಗಿ ಹೇಳಿದ್ದೀರಾ ಒಂದಿಬ್ರು ಹೇಳಿದ್ರು ಈ ಸ್ವಾಮೀಜಿಗಳು ಬರೀ ಎಡಬಲ ಸ್ವಾಮೀಜಿಗಳೇ ಅಷ್ಟೇ ಅಲ್ಲ ಎಲ್ಲೋ ಜಾತಿಗಳನ್ನ ಪ್ರೀತಿಸುವಂತೆ ಜಾತಿ ಸ್ವಾಮಿಗಳು ಅಂತ ಇಟ್ ಇಸ್ ರೈಟ್ ನಾವು ಮಾದಿಗ ಸ್ವಾಮೀಜಿ ಇದ್ರು ಕೂಡ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಬಿಲಾಂಗ್ಸ್ ಟು ಕೊಲಿಯಾ ಕಮ್ಯುನಿಟಿ ಸ್ವಾಮೀಜಿ ಕೊಲಿಯಾ ಕಮ್ಯುನಿಟಿ ಪಾಂಟಿಫ್ ಆದ್ರೂ ಕೂಡ ಅವರು ಎಲ್ಲರೂ ಪ್ರೀತಿಸುತ್ತಾರೆ ಆ ಸ್ವಾಮೀಜಿನ ಎಲ್ಲರೂ ಪ್ರೀತಿಸುತ್ತಾರೆ ಏಕೆಂದ್ರೆ ಅಷ್ಟೊಂದು ಪ್ರಖರ ವಿಚಾರಗಳ ವಾಗ್ಯು ಸ್ವಾಮೀಜಿ ಈಸ್ ಮೈ ಫ್ರೆಂಡ್ ಸ್ಟಿಲ್ ವೆರಿ ಇಂಟಿಮೇಸಿ ಟು ಮೀ ನನಗೆ ತುಂಬಾ ಹತ್ತಿರದ ಸ್ವಾಮೀಜಿ ನಿಮ್ಗೆ ಗೊತ್ತ ಅಲೀಮ ಗೊತ್ತ ನಿಮ್ಗೆ ಗೊತ್ತಿಲ್ಲಲ್ಲ ಯಾರಿಗೆ ಜ್ಞಾನ ಪ್ರಕಾಶ್ ಸ್ವಾಮೀಜಿ ನಾನು ತುಂಬಾ ಆತ್ಮೀಯ ಗೆಳೆಯರು ಆತ್ಮೀಯ ಸ್ವಾಮೀಜಿಯರಲ್ಲ ಆತ್ಮೀಯ ಗೆಳೆಯರು ನೋಡಿ ಸ್ವಾಮೀಜಿಗಳೇ ಒಂದಾಗಿದ್ದೀವಿ ಅಂದಾಗ ಆ ಸಮುದಾಯದವರು ನೀವು ಒಂದಾಗ್ಬೇಕಲ್ಲ ನೀವು ಒಂದಾಗ್ಬಿಟ್ಟಿದ್ದೀರ ವಾಟ್ ನೆಕ್ಸ್ಟ್ ಏನ್ ಒಂದಾಗ್ಬಿಟ್ಟೇನ್ ಕೆಲಸ ಹೋರಾಟನಾ ಹೋರಾಟ ಒಂದೇನೆ ನಮ್ಮ ಉಸಿರ ಹೋರಾಟವನ್ನು ಮೀರಿದಂತ ವಿಚಾರಗಳು ನಮ್ಮ ಜೊತೆ ಇದೆ ಈ ಎರಡೂ ಸಮುದಾಯಗಳು ಈ ಎರಡೂ ಸಮುದಾಯಗಳ ಜೊತೆ ಇನ್ನೂ ಅಸ್ಪೃಶ್ಯತೆ ಹೊಂದಿರುವಂತ ಸಮುದಾಯಗಳಿದೆ ಹೊಲೆಯರಲ್ಲೂ ಮತ್ತು ಮಾದಿಗರಲ್ಲಿ ಮಾದಿಗರ 29 ಜಾತಿ ಸಹೋದರ ಜಾತಿಗಳು ಅದೇ ಅಸ್ಪೃಶ್ಯ ಮಾದಿಗಳ ಸಂಬಂಧಿತ ಜಾತಿ ಹೊಲೆಯ ಸಂಬಂಧಿತ ಜಾತಿ ಹೌದಲ್ವಾ ಅವರು ನಾವೆಲ್ಲ ಸೇರ್ಕೊಂಡು ಜೊತೆ ಜೊತೆಯಾಗಿ ಹೋದಾಗ ನಿಮ್ಮ ಕನಸುಗಳೇನಿದೆ ಅದು ನನಸಾಗುತ್ತೆ ಆರ್ಥಿಕವಾಗಿ ಸಾಮಾಜಿಕವಾಗಿ ರಾಜಕೀಯವಾಗಿ ಶೈಕ್ಷಣಿಕವಾಗಿ ಔದ್ಯೋಗಿಕವಾಗಿ ನಾವು ಮುನ್ನಡೆಯನ್ನು ಸಾಧಿಸಬಹುದು ಎಲ್ಲಿ ಸಂಘಟನೆಯಲ್ಲಿ ಶಕ್ತಿ ಇರೋದಿಲ್ಲ ವಿ ಕಾಂಟ್ ರೀಚ್ ದಿ ಗೋಲ್ ಗುರಿಯನ್ನ ಮುಟ್ಟುವುದಿಲ್ಲ ಹೆಸರಿಗೆ ಮಾತ್ರ ನಾವು ದಟ್ಸ್ ಓನ್ಲಿ ಒನ್ ಬ್ಯಾನರ್ ದಟ್ಸ್ ಆಲ್ ನೇಮ್ ಅಷ್ಟೇ ಇರುತ್ತೆ ಬಟ್ ಫೇಮ್ ಆಗ್ಲಿಕ್ಕಾಗೋದಿಲ್ಲ ಬದುಕಿನಲ್ಲಿ ಫೇಮ್ ಆಗ್ಬೇಕಂದ್ರೆ ನಾವು ತತ್ವಬದ್ಧವಾಗಿ ಹೋರಾಟ ಮಾಡಬೇಕು ಮತ್ತು ಸತ್ವಯುತವಾಗಿ ಹೋರಾಟ ಮಾಡಬೇಕು ಈಗ ನಮ್ಮ ನಿಮ್ಮಲ್ಲಿ ಒಗ್ಗಟ್ಟಿನ ಮಂತ್ರ ಜಪ ಮಾಡಬೇಕು ಪ್ರಪ್ರಥಮವಾಗಿ ಉದಯವಾಗುತ್ತೆ ಇಲ್ಲಿ ತುಮಕೂರಿನಲ್ಲಿ ಇದು ಈ ಸಂದೇಶ ದೇಶಕ್ಕೆ ಒಂದು ಸಂದೇಶ ರಾಜ್ಯಕ್ಕೆ ಒಂದು ಸಂದೇಶವನ್ನು ಇವತ್ತು ನಾವು ಕೊಡ್ತಾ ಇದೀವಿ ಬಂಧುಗಳ ಈ ದೇಶದಲ್ಲಿ ಯಾರು ಶೋಷಣೆಗೊಳಗಾಗವ್ರೆ ಈ ದೇಶದಲ್ಲಿ ಪ್ರಧಾನಿ ಆಗಿಲ್ಲ ಮುಂದಿನ ದಿನಗಳಲ್ಲಿ ಪ್ರಧಾನಿ ಆಗ್ಬೇಕು ಎಲ್ಲಿ ಈ ರಾಜ್ಯ ಕೆಲವು ರಾಜ್ಯಗಳಲ್ಲಿ ಏನು ಎಡಬಲ ಸಮುದಾಯದವರು ಮುಖ್ಯಮಂತ್ರಿಗಳಾಗಿಲ್ಲ ಮುಖ್ಯಮಂತ್ರಿಗಳಾಗ್ಬೇಕು ಎಲ್ಲಾ ಜಾತಿ ಜನರು ಮುಖ್ಯಮಂತ್ರಿ ಸ್ಥಾನ ಅಲಂಕಾರ ಪ್ರಧಾನಿ ಸ್ಥಾನ ಅಲಂಕರಿಸೋರು ಆದ್ರೆ ಈ ಸಮುದಾಯ ಮಾತ್ರ ಹಂಗಾಗಿಲ್ಲ ನಾವು ಹಂಗಾಗಿ ಈ ಸಭಾ ಮೂಲಕ ನಾವಿವತ್ತು ಈ ರಾಜ್ಯದ ಜನಕ್ಕೆ ಒಂದು ಸಂದೇಶ ಕೊಡ್ತಾ ಇದೀವಿ ಎಡಬಲ ಸಮುದಾಯ ತುಮಕೂರು ಜಿಲ್ಲೆಯಲ್ಲೆಲ್ಲ ಉದ್ಘಾಟನೆ ಮಾಡೋದ್ರ ಮೂಲಕ ಸಂಘಟನೆ ಆಗೋದ್ರ ಮೂಲಕ ನಾವು ಜಾಗೃತರಾಗ್ತಾ ಇದ್ದೀವಿ ಬಂಧುಗಳ ಎಲ್ಲಾ ಪಕ್ಷಗಳಿಗೆ ಒಂದು ಸ್ಪಷ್ಟ ಸಂದೇಶ ಕೊಡ್ತಾ ಇದೀವಿ ಇನ್ನ ತುಡಿತಕ್ಕೆ ದೌರ್ಜನ್ಯಕ್ಕೆ ಒಳಗ ಇದೀವಿ ಅಂದ್ರೆ ಒಳ್ಳೆ ಸಮುದಾಯ ದಯಮಾಡಿ ನಾವೆಲ್ಲ ಅಣ್ಣಂದಿರು ನಾವೆಲ್ಲ ಏನು ಎಲ್ಲ ನಮ್ಮ ಹೋರಾಟಗಾರರು ಎಲ್ಲ ಹಿರಿಯ ಚಿಂತಕರು ಎಲ್ಲ ಇದ್ದೀರಾ ಈ ಸಮುದಾಯದಲ್ಲಿ
ನಾವೇನಾದ್ರೂ ಇವತ್ತು ಇನ್ಮುಂದಾದ್ರೂ ನಾವು ಜಾಗೃತಿಗೊಳ್ಳಿಲ್ಲ ಅಂದ್ರೆ ನಾವು ಇನ್ನ ಸತ್ತ ಶವಗಳಿದ್ದಂಗೆ ಸತ್ವಾಗಿದ್ದೀವಿ ಇನ್ನ ಶವಗಳಿದ್ದಂಗೆ ಏನ್ ನಾವ್ ಇವತ್ತು ನಾವೇನು ಆರ್ಥಿಕವಾಗಿ ನಾವೆಲ್ಲ ಬಲಿಯಾಡ್ರು ನಮ್ಮೆಲ್ಲ ನಮ್ಮ ಹಿರಿಯ ನಮ್ಮ ನಾಯಕರುಗಳಲ್ಲ ಒಳ್ಳೊಳ್ಳೆ ರಾಜಕಾರಣದಲ್ಲಿ ಅವ್ರು ಅಂತಿದ್ದೀವಿ ಇವತ್ತು ಮೀಸಲಾತಿಲ್ಲೂ ನಮ್ಮ ಗಂಡೆ ಹಾಕಿದ್ದೆ ಮೀಸಲಾತಿಲ್ ಇವತ್ತು ಎಲ್ಲ ಇದ್ರು ನಮ್ಮವರು ರಾಜಕಾರಣಿ ಚುಕಾಣಿ ಇರಲಿಲ್ಲ ನಾವಿನ್ನ ಹಿಂದೆ ಉಳಿದಿದ್ದೀವಿ ನಾವು ಕಂಡವರಿಗೆ ಇನ್ನ ಬಾಲಂಗೋಸೆ ಆಗಿದ್ದೀವಿ ಬಿಟ್ಟು ನಮ್ಮವ್ರು ನಾವಿನ್ನ ಭಯನು ಏನು ಮಾಡಕ್ ಆಗ್ತಿಲ್ಲ ಮೀಸಲಾತಿ ಕ್ಷೇತ್ರಗಳಲ್ಲಿ ಇವತ್ತು ನಮ್ಮವರೆಲ್ಲ ಎರಡು ಸಮುದಾಯ ಇಬ್ಬರು ಲೆಕ್ಕಾಚಾರಕ್ಕೆ ಹೋದ್ರೆ ನಾವೆಲ್ಲೋ ಪಾರ್ಲಿಮೆಂಟ್ ಅಲ್ಲಿ ಒಂದು ವಾಯ್ಸ್ ಮಾಡಬಹುದು ವಿಧಾನಸೌಧದಲ್ಲಿ ಒಂದು ಕೂಗಿಕೊಂಡು ಗರ್ಜಿಸಬಹುದು ಅಂತ ನಾಯಕರುಗಳು ಇವತ್ತು ನಮ್ಮವರೆಲ್ಲ ಕೆಳಗಿಳಿತಿದ್ದಾರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ದೇವರಣೆ ನಾವೇನಾದ್ರೂ ನಾವು ನಮ್ಮ ಸಮುದಾಯದ ನಾಯಕರುಗಳನ್ನ ಕೈ ಹಿಡಿದ್ರ ಮೂಲಕ ಏನಾದ್ರೂ ನಾವು ಆ ಪಾರ್ಲಿಮೆಂಟು ವಿಧಾನಸೌಧಕ್ಕೆ ಏನಾದ್ರೂ ಕಳಿಸಿ ನಮ್ಮವೇನಾದ್ರೂ ನಮಗೆ ಪಾಸ್ ಆಗ್ಬೇಕಂತಂದ್ರೆ ನಮ್ಮ ನಾಯಕರುಗಳು ಇದ್ರೆ ವಾಯ್ಸ್ ಆಗೋದು ಇಲ್ಲಾಂದ್ರೆ ನಾವು ಇವತ್ತು ಸತ್ತ ಶವಗಳಾಗಿದ್ದೀವಿ ಇವತ್ತು ಅಲ್ಲಿ ವಾಯ್ಸ್ ಮಾಡಿರಲಿಲ್ಲ ಇವತ್ತು ಏನೇ ಆದ್ರೂ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಕೋಟೆ ಇಕ್ಕಿ ನಮ್ಮ ಎಷ್ಟು ಇವತ್ತು ತೇಜಬದಿ ಮಾಡ್ತಾರಂತ ಮಹಾಪುರುಷನ ಇಡೀ ದೇಶ ರಾಜ್ಯ ಅಂತ ಇಡೀ ವಿಶ್ವನೇ